Hello everyone, welcome back to my channel. Welcome back to you all Vidya's poultry farm. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಡೇ 34, 3 ದಿನ ಇದೆ ಇದರಲ್ಲೇ, 34, 35 ಆ್ಯಂಡ್ 36. ಕೋಳಿಗಳು ಎಷ್ಟು ದೊಡ್ಡದಾಗಿದೆ ಅಂತ ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ನಾನು 3 ದಿನದೆಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಏನೂ ಕೆಲಸ ಇಲ್ಲ, ರ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಫೀಡರ್ಸ್ ಇದು ಕ್ಯಾಪ್ ನಾನು ಒರೆಸ್ತಾ ಇದ್ದೀನಿ. ನೆಕ್ಸ್ಟ್ ಡ್ರಿಪ್ಪಿಂಗ್ ಇದ್ದು ಕಪ್ಪೆಲ್ಲ ಬ್ಲ್ಯಾಕ್ ಆಗಿದ್ದರೆ ಅದನ್ನು ಒರೆಸೋದು, ಅಷ್ಟೇ ಕೆಲಸ. ಮತ್ತು ಡೇ ಟೈಮಲ್ಲಿ ಫಾರ್ಮ್ ಒಳಗೆ ಬರಲಿಕ್ಕಿಲ್ಲ ಅಲ್ಲ, ಹಾಗೆ ಜಾಸ್ತಿ ಏನು ಕೆಲಸ ಇಲ್ಲ. ಸಿಕ್ಕಾಪಟ್ಟೆ ಬಿಸಿಲಿದೆ ಇವಾಗ. ಮಾರ್ನಿಂಗ್ ಟೈಮಲ್ಲೇ ಇದು ಕೆಲಸ ಮಾಡ್ತಾ ಇರೋದು, ಆವಾಗಲೇ ಎಷ್ಟು ಬಿಸಿಲು ಬಂದಿದೆ ನೋಡಿ. ಕೋಳಿಗಳ ಸೌಂಡ್ ನಿಮಗೆ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ಜಾಸ್ತಿ ಬಿಸಿಲಿದ್ರೆ ಅವರಿಗೆ ಜಾಸ್ತಿ ಸೆಕೆ ಆದರೆ ಈ ರೀತಿ ಸೌಂಡ್ ಮಾಡ್ತವೆ. ಪೋಲ್ಟ್ರಿ ಫಾರ್ಮ್ ಬಗ್ಗೆ ನಾನು ಕೊಡೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ನ ಶೇರ್ ಮಾಡಿ. ಎಲ್ಲರಿಗೂ ಯೂಸ್ ಆಗುವಂಥ ಇನ್ಫಾರ್ಮೇಷನ್ ನಾನು ಕೊಡ್ತೀನಿ. ಸ್ವಂತ ಬಿಸ್ನೆಸ್ ಮಾಡಲಿಕ್ಕೆ ಯೋಚಿಸುವವರು ವಿಡಿಯೋವನ್ನು ನೋಡ್ಬೋದು. ಇದೊಂದು ಒಳ್ಳೆ ಬಿಸ್ನೆಸ್ಸೇ. ಒಂದು ಸಲ ಲೋನ್ ಮಾಡಿ ಸ್ಟಾರ್ಟ್ ಮಾಡಿದ್ರು, ಲೋನ್ ಕ್ಲಿಯರ್ ಆದರೆ ಮತ್ತೆ ಪ್ರಾಫಿಟೇ ಇರುತ್ತೆ. ಫೀಡರ್ಸ್ ಎಲ್ಲ ತುಂಬ ಹೈಟ್ ಮಾಡಿ ಇಟ್ಟಿದ್ದೀವಿ ನಾವು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಇವಾಗ. ಇದು ನೆಕ್ಸ್ಟ್ ಡೇ 35. ಇದು ಕೆಳಗಿನ ಶೆಡ್ ಇದು ಇನ್ನು ಇವಾಗ ಫೀಡರ್ ಇದು ಕ್ಯಾಪ್ ಇನ್ನೂ ಕ್ಲೀನ್ ಮಾಡಬೇಕು. ನಿನ್ನೆ ಮೇಲೆ ಅಷ್ಟೇ ಮಾಡಿದ್ದೆ. ಅವರಲ್ಲಿ ರ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಡೇ ಟೈಮಲ್ಲಿ ಮಾರ್ನಿಂಗ್ ಇದು ಕೂಡ ಎಷ್ಟು ಬಿಸಿಲಿದೆ ನೋಡಿ. ಹಂಚಿನ ಮೇಲೆ ನಾವು ಸ್ಪ್ರಿಂಕ್ಲರ್ ಹಾಕಿದ್ದೀವಿ, ಅದನ್ನು ಆನ್ ಮಾಡ್ತೀವಿ. ಡೇ ಟೈಮಲ್ಲಿ ದಿನದಲ್ಲಿ ಒಂದು 5-6 ಸಲ ಆನ್ ಮಾಡ್ತೀವಿ. ಫ್ಯಾನ್ 24 ಅವರ್ಸ್ ಆನೇ ಇರುತ್ತೆ ನೋಡಿ. ನೈಟ್ ಟೈಮ್ ಇದು ಡೇ 36. ನೈಟ್ ಟೈಮ್ ಕೂಡ ಫ್ಯಾನ್ ಆನ್ ಇದೆ, ನೋಡಿದ್ರಾ?
ಇದು ನೈಟ್ ಟೈಮು ಕೆಳಗಿನ ಶೆಡ್ ಇದು. ಇವತ್ತಿನ ವಿಡಿಯೋ ಕೂಡ ತುಂಬ ಶಾರ್ಟ್ ಇದೆ. ನೆಕ್ಸ್ಟ್ ಅಪ್ಡೇಟ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಖುಷಿಯಾಗಿರಿ. ಎಲ್ಲರಿಗೂ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.